ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಅಶ್ವಿನಿ ಅಜಿತ್. ನಾನಿವತ್ತು ಶೀತ ಕೆಮ್ಮು ಕಫಕ್ಕೆ ಮನೇಲೇ ಮಾಡ್ಬೋದಂತ 2 ಮನೆ ಮದ್ದುಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವು ಕಷಾಯ ಮಾಡೋದಕ್ಕೆ ಬೇಕಾಗಿರುವಂಥ ವಸ್ತುಗಳು. ಇಲ್ಲಿ ಒಂದು ವೀಳ್ಯದೆಲೆ, ಸ್ವಲ್ಪ ಕಲ್ಲು ಸಕ್ಕರೆ, ಸ್ವಲ್ಪ ತುಳಸಿ ಎಲೆಗಳು, 2 ದೊಡ್ಡ ಪತ್ರೆ ಅಥವಾ ಸಾಂಬ್ರ ಬಳ್ಳಿ ಎಲೆ, ಸ್ವಲ್ಪ ಪುದೀನ, 5 ಲವಂಗ ತೊಗೊಂಡಿದ್ದೀನಿ. ಈಗ ಪಾತ್ರೆಯಲ್ಲಿ 1 ಕಪ್ ನೀರನ್ನ ಹಾಕಿ ಈಗಾಗಲೇ ತೊಗೊಂಡಿದ್ದಂತಹ ಎಲೆಗಳೆಲ್ಲನೂ ಅದಕ್ಕೆ ಹಾಕಬೇಕು. ಕಲ್ಲು ಸಕ್ಕರೆನ ತೆಗಿತಾ ಇದ್ದೀನಿ. ಕಲ್ಲು ಸಕ್ಕರೆನ ಕಷಾಯ ಆದ ನಂತರ ಹಾಕಬೇಕು. ಮುಕ್ಕಾಲು ಭಾಗ ನೀರನ್ನು ಇಂಗಿಸ್ಕೋಬೇಕು. ಇಲ್ಲಿ ಮುಕ್ಕಾಲು ಭಾಗದಷ್ಟು ನೀರು ಹಿಂಗಿದೆ. ಈ ಸ್ಟವ್ ಆಫ್ ಮಾಡಿ ಕಲ್ಲು ಸಕ್ಕರೆನ ಹಾಕಿ ಸ್ವಲ್ಪ ಬಿಸಿ ಆರೋವರೆಗೆ ಬಿಡಬೇಕು. ಈಗ ಬಿಸಿ ಆರಿದೆ, ಕಲ್ಲು ಸಕ್ಕರೆ ಕೂಡ ಕರಗಿದೆ. ನೋಡಿ, ಇದನ್ನು ಸೋಸಿ ಕಷಾಯನ ತೆಕ್ಕೊಳ್ಳೋಣ. ಇದು ತುಂಬ ಖಾರ ಇರೋದಿಲ್ಲ. ಕಲ್ಲು ಸಕ್ಕರೆ ಹಾಕಿರೋದ್ರಿಂದ ಮಕ್ಕಳಿಗೆ ಕುಡಿಸೋದಕ್ಕೆ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಮತ್ತು ನೀವು ತುಂಬ ಕೆಮ್ಮಿರೋ ಅಂಥವ್ರು ರಾತ್ರಿ ಮಲಗೋ ಮುಂಚೆ ಸ್ವಲ್ಪ ಕಲ್ಲು ಸಕ್ಕರೆ ತಿನ್ನೋದು ಮಲಗೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಮನೆ ಮದ್ದಿಂದ ಬೇಗ ಗುಣ ಆಗುತ್ತೆ ಅಂತ ನೀವು ಒಂದೇ ಸಲ ಜಾಸ್ತಿ ಕೊಡೋದಕ್ಕೆ ಹೋಗ್ಬೇಡಿ. ಎಷ್ಟು ಕ್ವಾಂಟಿಟಿ ಕಷಾಯ ಕೊಡ್ತೀರಿ ಅನ್ನೋದಿಲ್ಲಿ ಮುಖ್ಯ ಆಗುತ್ತೆ. ತುಂಬ ಕೊಡೋದ್ರಿಂದ ಓವರ್ ಹೀಟ್ ಆಗುತ್ತೆ ಬಾಡಿ. ನನಗಿಲ್ಲಿ ಸಿಕ್ಕಿರೋದು 1/4 ಕಪ್ ಅಷ್ಟೇ ಕಷಾಯ ಸಿಕ್ಕಿದೆ. ಇದನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 2 ಚಮಚ ಕೊಟ್ಟರೆ 1 ದಿನಕ್ಕೆ ಆಗುತ್ತೆ. ಸ್ವಲ್ಪ ಕಷಾಯ ಕೊಡೋವಾಗೆಲ್ಲ ಸ್ವಲ್ಪ ಬಿಸಿ ಮಾಡಿನೇ ಕೊಡಿ. ಮತ್ತು ಮಕ್ಕಳು ಚಾಕ್ಲೇಟ್ ತಿನ್ನೋದ್ರಿಂದ ಕೆಮ್ಮು ಕಫ ಕಟ್ಟೋದು ಜಾಸ್ತಿ. ಸೊ ಚಾಕ್ಲೇಟ್ ತಿಂದ ತಕ್ಷಣ ಮಕ್ಕಳಿಗೆ ಬಿಸಿ ಬಿಸಿ ನೀರನ್ನ ಕುಡಿಸೋದ್ರಿಂದ ಗಂಟಲಲ್ಲಿ ಚಾಕ್ಲೇಟ್ ನಿಲ್ಲೋದಿಲ್ಲ, ಕರಗಿ ಹೋಗುತ್ತೆ. ಹಾಗಾಗಿ ಕೆಮ್ಮು ಕಫ ಕಟ್ಟೋದನ್ನು ಕಡಿಮೆ ಮಾಡ್ಬೋದು. 2ನೇ ಮನೆ ಮದ್ದಂತೂ ತುಂಬ ಸುಲಭವಾಗಿ ಮಾಡ್ಕೋಬೋದು. ಮನೆಯಲ್ಲೇ ಸಿಗುವಂತಹ 1 ಸ್ಪೂನ್ ಜೇನುತುಪ್ಪ ಮತ್ತು 1 ಗ್ಲಾಸ್ ಬಿಸಿ ನೀರಿಂದ ತಯಾರಿಸ್ಕೋಬೋದು. 1 ಗ್ಲಾಸ್ ಬಿಸಿ ನೀರಿಗೆ 1 ಸ್ಪೂನ್ ಜೇನುತುಪ್ಪ ಹಾಕಿ ಕುಡಿಯೋದ್ರಿಂದ ನೀವು ಶೀತ ಕೆಮ್ಮು ಕಫನ 3-4 ದಿನದಲ್ಲಿ ಕಡಿಮೆ ಮಾಡ್ಬೋದು. ನಿಮಗೆ ಶೀತ ಸ್ಟಾರ್ಟ್ ಆಗ್ತಿದೆ ಅನ್ನೋವಾಗ, ಗಂಟ್ಲು ಕೆರೆತ ಬರೋದು, ಮೂಗುರಿ ಬರೋದು ಆಗೋವಾಗ, ಅಂಥ ಟೈಮಲ್ಲಿ ನೀವು ಇದನ್ನು ತೊಗೊಳ್ಳೋದ್ರಿಂದ 2 ದಿನದಲ್ಲಿ ಶೀತ ಬರೋದನ್ನು ಅವಾಯ್ಡ್ ಮಾಡ್ಬೋದು. ಮತ್ತು ಶೀತ ಆಗಿದೆ, ನನಗೆ ತುಂಬ ಕೆಮ್ಮು ಕಫ ಇದೆ ಅನ್ನೋರು ಬಿಸಿ ಬಿಸಿ ನೀರನ್ನು ಬೆಳಗ್ಗೆ ಎದ್ದ ತಕ್ಷಣ ಗಾಗಲ್ ಮಾಡಿ ಬ್ರಷ್ ಮಾಡೋ ಮೊದಲೇ ಇದನ್ನು ತಗೊಂಡು ಬ್ರಷ್ ಮಾಡೋದ್ರಿಂದ ಕಫ ಹೊರ ಹೋಗುತ್ತೆ. ದೊಡ್ಡೋರಿಗಾದರೆ ದೊಡ್ಡ ಗ್ಲಾಸಲ್ಲಿ ತೊಗೊಳ್ಳಿ. ಮಕ್ಕಳಿಗೆ ಕೊಡೋದಾದರೆ ನೀವು ಟೀ ಕಪ್ಪಲ್ಲಿ ಕೊಡಿ. ತುಂಬ ಚಿಕ್ಕ ಮಕ್ಕಳಿಗೆ ಕೊಡ್ತೀವಿ ಅಂತಂದರೆ 2 ವರ್ಷ 3 ವರ್ಷದಂಥ ಮಕ್ಕಳಿಗೆ 1/4 ಕಪ್ ಅಷ್ಟು ಕೊಡಿ. ನನ್ನಿಬ್ಬರು ಮಕ್ಕಳಿಗೂ ಸಹ ಈ 2 ಮನೆ ಮದ್ದನ್ನು ಅವ್ರಿಗೆ 1.5 ವರ್ಷ ಇದ್ದಾಗಿಂದ ಇಲ್ಲಿ ತನಕ ಕೊಡ್ತಾ ಬಂದಿದ್ದೀನಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ. ತುಂಬಾ ಯೂಸ್ಫುಲ್ ಆಗಿದೆ. ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. ಏಜ್ ಲಿಮಿಟ್ ಇಲ್ಲದೆ ಯಾರು ಬೇಕಾದರೂ ತೊಗೋಬೋದು, ಆದರೆ ಕ್ವಾಂಟಿಟಿ ನೋಡಿ ತೊಗೊಳ್ಳಿ. ಹಾಗೆ ಫ್ರೆಂಡ್ಸ್, ನನ್ನ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದ್ರಿಂದ ನನ್ನ ಎಲ್ಲ ವೀಡಿಯೋಸ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಥ್ಯಾಂಕ್ ಯು.